ದರ್ಪಹಿಂಸೆಯು ಬೇಡ, ಬರಿಯ ಡಂಬವು ಬೇಡ, ಹೆಮ್ಮೆ ಬೇಡ. ಸತ್ಯ ಹಿಡಿದಿರಬೇಕು, ಧರ್ಮ ನಡೆದಿರಬೇಕು, ನಿತ್ಯ ಗುರುದೇವರನ್ನು ನಂಬಬೇಕು. ಮತ್ತೆ ಬೇಕು, ಶೌಹಸಬೇಕು, ಕರ್ತವ್ಯಗೈಯುತ್ತಿರೆ ಹಿಡಿದ ಚಲಬೇಕು. ಬುದ್ಧಿವಂತಿಕೆ ನಿನ್ನ ತಿಳಿದಿರಬೇಕು, ಉದ್ಯೋಗವಿರಬೇಕು, ಚುರುಕು ಬೇಕು, ಶುದ್ಧ ಜೀವನ ಬೇಕು, ಬಾಳುವೆಗೆ ಬೆಳೆಬೇಕು, ವೃದ್ಧಿ ಹೊಂದಲು ಬೇಕು, ಕೀರ್ತಿ ಬೇಕು. ಅನ್ಯರೊಡೆಯು ಬೇಡ, ಲೋಭ ಸ್ವಾರ್ಥವು ಬೇಡ, ಅನ್ಯಾಯದಲ್ಲಿ ದೊರೆತ ಸಿರಿಯ ಬೇಡ. ತನ್ನು ಬಣ್ಣಿಸಬೇಡ, ಪಾಪ ಕಡಿಗಿಡಬೇಡ, ಚೆನ್ನಾಗಿ ಯೋಚಿಸದೆ ಸಂಸಾರದಲ್ಲಿ ದುಡಕಬೇಡ. ದಿವ್ಯ ಶಕ್ತಿ ಮನ ಬೆಳೆದಲಿ, ಬಾಳಿನಲ್ಲಿ ತಾಳ್ಮೆ ಇರಲಿ, ಸಂಶಯ ಭಯ ತೊಲಗಲಿ, ಮನಕ್ಕೆ ಶಾಂತಿ ಸಿಗಲಿ. ವಿಜ್ಞಾನದ ಕಣ್ಣಿರಲಿ, ಇತಿಹಾಸದ ಗರಿವಿರಲಿ, ಸಮನ್ವಯಕ್ಕೆ ಬೆಲೆ ಇರಲಿ, ಮಾನವತೆ ನೆಲೆಸಿಗಲಿ, ಸೌಶೀಲ್ಯದ ಸುಖ ಸಿಗಲಿ, ನಿತ್ಯ ಆನಂದ ಲಭಿಸಲಿ. ಯೌವನಾಗಿದ್ದರೆ ಸಾಲದು, ದುಡಿಯುವ ಉತ್ಸಾಹವಿರಬೇಕು, ಉದ್ಯೋಗವಿದ್ದರೆ ಸಾಲದು, ಪ್ರಾಮಾಣಿಕ ಪರಿಶ್ರಮವಿರಬೇಕು. ಮದುವೆಯಾದರೆ ಸಾಲದು, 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 ಹೊಂದಾಣಿಕೆ ಇರಬೇಕು. ಮಕ್ಕಳಾದರೆ ಸಾಲದು, ಸಂಸ್ಕಾರ ಕೊಡಬೇಕು. ಮನೆ ಕಟ್ಟಿದರೆ ಸಾಲದು, ಮನುಷ್ಯನಾಗಬೇಕು. ನೀತಿ ತಿಳಿದರೆ ಸಾಲದು, ಜಾತಿ ಬಿಡಬೇಕು. ನಡೆಯಲ್ಲಿ ನಮ್ರತೆ ಇರಲಿ, ನುಡಿಯಲ್ಲಿ ಸರಳತೆ ಇರಲಿ, ನೋಟದಲ್ಲಿ ವಿಶಾಲತೆ ಇರಲಿ, ದುಃಖದಲ್ಲಿ ಸಹಿಷ್ಣುತೆ ಇರಲಿ, ಸುಖದಲ್ಲಿ ಸಮರಸವಿರಲಿ. 100 ವರ್ಷ ಸೋಲಿಲ್ಲದಾಳ್ವುದು, 100 ವರ್ಷ ಸವಿಮಾತೆ ಬೀಳ್ವುದು, 100 ವರ್ಷ ಸೌಖ್ಯಮಂ ಕಾಣ್ಬೋದು. ವಿವಿಧ ಧರ್ಮಗಳನ್ನು ಆಚರಿಪ ನಿನ್ನ ಮುಂದಿನ ಭವಿಷ್ಯದ ಸಂಸಾರದಲ್ಲಿ. ವಿಜಯಲಕ್ಷ್ಮಿ ಬಿಡದೆ ನೆಲಸೆಪ್ಪಳು ವರ್ಧಿಸಲಿ, ನಿನ್ನ ಬಾಳು ಅಭಿವೃದ್ಧಿಸಲಿ, ವೃದ್ಧಿಸಲಿ. 2 ಕಡೆಯ ಸಂಬಂಧ ಅಭಿವೃದ್ಧಿಸಲಿ. ಸೀತಾರಾಮಚಂದ್ರನ ದಯೆ ನಿರಂತರವಿರಲಿ. ಅವನ ಕಾರುಣ್ಯದಿಂದ ನಿಮ್ಮ ನಿಶ್ಚಿತಾರ್ಥದ ಉಭಯತಾಪಿ ಸಂಬಂಧಕ್ಕೆ ನಿತ್ಯಶ್ರೀ ನಿತ್ಯ ಮಂಗಳ. ಮದುವೆಯಾದ ಮೇಲೆ ಹೆಂಡತಿ ಕೈಲೂ ರೊಕ್ಕವಿರಲಿ, ಗಂಡನ ಕೈಲೂ ರೊಕ್ಕವಿರಲಿ, ಇಬ್ಬರ ನಡುವೆ ಜೀವನ ಚೊಕ್ಕವಿರಲಿ. ತಿಂಗಳಿಗೊಮ್ಮೆ ಗುದ್ದಾಡುವುದು ಬಿಟ್ಟು ಮುದ್ದಾಡುವಾಗ ಕೊಂಚ ಲೆಕ್ಕವಿರಲಿ. ಗಂಡನ ದುಡಿಮೆ FD-ಯಂತಿರಲಿ, ಹೆಂಡತಿಯ ದುಡಿಮೆ SB-ಯಂತಿರಲಿ. ಮಾಡುವ ಖರ್ಚು ಪಿಗ್ಮಿಯಂತಿರಲಿ. ಕ್ಯಾಶ್ ಕೊಟ್ಟು ಕ್ಲಾಶ್ ಮಾಡಿಕೊಳ್ಳದಿರಿ. ಬುದ್ಧಿ ಫ್ಲ್ಯಾಶ್ ಆಗುವುದಿಲ್ಲವೇ? ಚೆಕ್ ಮಾಡಿ, ಚೆಕ್ ಕೊಟ್ಟು ಕ್ರಾಸ್ ಮಾಡಿ, ಟಾಸ್ ಹಾಕಿ ಕೈ ದಾಸಾಗುವುದೇ ಇಲ್ಲ, ಬಾಸಾಗಿಯೇ ಇರುತ್ತೀರಿ. ಪ್ರೀತಿ ಪ್ರೇಮ ಕ್ಯಾಶ್ ಆಗಲಿ, ನಿಮ್ಮ ಬುದ್ಧಿ ಬ್ಯಾಂಕ್ ಆಗಲಿ, 2 ಕಡೆಯ ಸಂಬಂಧ FD-ಯಲ್ಲೇ ಇರಲಿ. ನಮಸ್ಕಾರ 2 ಕಡೆಯಿಂದ ಬೇಕಿರ್ತಾವಲ್ಲ, ಇನ್ನೊಂದು ತಗೋ.